ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಚಂದ್ರಣ್ಣ ಜಡೆಕುಂಟೆ ಗ್ರಾಮದಲ್ಲಿ ಸುಮಾರು 20 ಕುರಿಮರಿಗಳನ್ನು ಸಾಕಿದ್ದಾರೆ. ಎಳಗ ಕುರಿಮರಿಗಳು. ಅವರು ಯಾವ ಥರ ಸಾಕ್ತಾರೆ, ಯಾವ ಥರ ಫುಡ್ ಕೊಡ್ತಾರೆ ಎಲ್ಲ ಕೇಳೋಣ ಬನ್ನಿ. ನಿಮ್ಮ ಹೆಸರು ಸರ್? ಚಂದ್ರಣ್ಣ ಅಂತ. ನೀವು ಎಷ್ಟು ವರ್ಷದಿಂದ ಈಗ ಈ ಟಗರು ಸಾಕಾಣಿಕೆ ಮಾಡ್ತಿದ್ದೀರಿ? 2 ವರ್ಷದಿಂದನಾ? ಇವರೆಗೆ ಎಷ್ಟು ಬ್ಯಾಚ್ ಮಾರಿದ್ದೀರಾ? ಅಲ್ಲೇ 2 ಬ್ಯಾಚು. ನೀವು ಮರಿ ಇದು ಟಗರು ಸಾಕಾಣಿಕೆ ಮುಂಚೆಯಿಂದ ಮಾಡ್ತಿದ್ರಾ ಏನು ರೀಸೆಂಟ್ ಮಾಡಿದ್ರ? 2 ವರ್ಷದಿಂದ ಮಾಡ್ತಿದ್ದೀರಾ? ಅಲ್ಲಿ 3 ಬ್ಯಾಚ್ ಮಾರಿದ್ದೀರಾ. ಇದು ಅಮೀನ್ಗಢ್ ಶಿಪ್ ಅಲ್ಲ? ಅಮೀನ್ಗಢ ಕೇರೂರು ಮಾರ್ಕೆಟಲ್ಲಿ ಹೋಗಿ ತಂದಿದ್ದೀರಿ. ಅವ ಎಷ್ಟು ತಿಂಗಳು ಮರಿ ತಂದಿದ್ರಿ? ಹಾಂ, ಎಷ್ಟು ಬಿದ್ದಿದ್ವು ಅಲ್ಲಿ? 16 ಬಿದ್ದಾವೆ, 15 ಬಿದ್ದಾವೆ, 17ವರೆ ಬಿದ್ದಾವೆ. ಹಾಂ ಹಾಂ ಹಾಂ, ಅಲ್ಲಿ ಮಾರ್ಕೆಟಲ್ಲಿ ಹೋಗಿ ತಗೊಂಡಿದ್ವಿ. ಇದು ಫುಡ್ಡು ಮೇವು ಎಲ್ಲ ಯಾವ ಥರ ಕೊಡ್ತೀರಾ? ರಾಯ್ಕಟ್ ತಿಂತವೆ. ಹಾಂ ಹಾಂ ಹಾಂ, ಸಪ್ಪೆ. ಹಾಂ, ಮೆಕ್ಕೆಜೋಳದ ಮೂಸು ತಿಂತವೆ. ಹಾಂ ಹಾಂ, ಬೂಸ ಕೊಡ್ತಿದ್ದೀರಾ? ಬೂಸ ಕೊಡ್ತೀವಿ ಟೈಮ್ ಬಂದರೆ. ಹಾಂ ಹಾಂ, ಮೆಕ್ಕೆಜೋಳನೇ ಜಾಸ್ತಿ ಕೊಡೋದು. ಬೂಸ ಯಾವಾಗ ಹಂಗೆ. ನೀವು ತರಬೇಕಾದ್ರೆ ಎಷ್ಟಿದ್ವು ವೇಟ್? ನಾ ತರ್ಬೇಕಾದ್ರೆ ಕಮ್ಮಿ ಇದ್ದು, ಸಣ್ಣ ಮಗದು. ಹಾಂ, ಎಷ್ಟು ತಿಂಗಳು ಮರಿ? ಹಾಂ ಹಾಂ ಹಾಂ, ಲಾಸ್ಟಿಗಿದೆ. ಅದು ಮೇವು ಯಾವ ಥರ ಕೊಡ್ತಿರ್ತದ? ಎಷ್ಟು ದಿನಕ್ಕೆ ಎಷ್ಟು ಸತಿ ಕೊಡ್ತೀರಿ? ದಿನಕ್ಕೆ 2 ಸಾರಿ ಕೊಡ್ತೀವಿ, ಇಲ್ಲ 3 ಸಾರಿ ಕೊಡ್ತೀವಿ ಅಷ್ಟೇ. ಬೆಳಿಗ್ಗೆ ಉಬ್ಳು ಹಾಕ್ತೀರಾ? ಕಡಲೆಬಳ್ಳಿ. ಹಾಂ, ಕಡಲೆಬಳ್ಳಿ ಮತ್ತು ಕಡಲೆಬಳ್ಳಿ ಹಾಕ್ತೀವಿ. ಬೈಗಿಂದ ಸಪ್ಪೆ. ಸಪ್ಪೆ. ಮೆಕ್ಕೆಜೋಳ ಯಾವಾಗ ಹಾಕ್ತೀರಾ? ಮೆಕ್ಕೆಜೋಳ ಸಾಯಂಕಾಲ 6 ಗಂಟೆಯಿಂದ. ಹಾಂ ಹಾಂ ಹಾಂ, 7 ಗಂಟೆಗೆ 6 ಗಂಟೆಯಿಂದ 7 ಗಂಟೆ. ಇದು ಮೆಡಿಸಿನ್ಸು ಏನನ್ನ ಇವಕ್ಕೆ ಮಾಮೂಲಾಗಿ ಕಾಯಿಲೆ ಯಾವನ್ನ ಬರ್ತಾವ? ಬಂದ್ರೆ ಇಂಜೆಕ್ಷನ್ ಮಾಡ್ಬೇಕು. ಹಾಂ, ಈ ಮಾಮೂಲಾಗಿ ಏನು ಬರ್ತವೆ ಜಾಸ್ತಿ? ಮಾಮೂಲು ಇದು ತಲೆಮಿಸಿನ ಎಣ್ಣೆ ಅಂತ ಬರುತ್ತೆ. ಹಾಂ ಹಾಂ ಹಾಂ, ಅದು ಕೊಡ್ತೀವಿ. ಟಾನಿಕ್ ಕೊಡ್ತೀವಿ ವಾರಕ್ಕೋಸ್ಕರ. ರೋಗಗಳು ಅಂತ ದೊಡ್ಡ ಮರಿ ತಂದ್ರೆ ರೋಗಗಳು ಜಾಸ್ತಿ ಬರಲ್ಲ? ದೊಡ್ಡ ಮರಿ ತಂದ್ರೆ ಏನು ರೋಗ ಬರಲ್ಲ ಅಂತಲ್ಲ. ಹಾಂ ಮರಿ ತಂದ್ರೆ ರೋಗ ಜಾಸ್ತಿ. ಹಾಂ, ಮತ್ತೆ ಅವು ಮೇಂಟೆನೆನ್ಸು ಕಮ್ಮಿ ಇದಕ್ಕೆ. ಇಂಥ ಮರಿ ಹಂಗಾಗಿ ಇದಾಗ್ತದೆ. ಹಂಗಾಗಿ ಅದಕ್ಕೆ ಬಿಡ್ದಂಗಂದ್ರೆ ಏನು ಪರಲ್ಲ, ಕಷ್ಟ. ಆಲೆ 3 ಬ್ಯಾಚ್ ಮಾರಿದ್ದೀರಾ? ಒಂದು ಬ್ಯಾಚ್ ಮಾಡಿದ್ವಿ. ಸಣ್ಣ ಮರಿ 1 ಸಾರಿ ಮಾಡಿದ್ವಿ. ನಮ್ಮ ಮರಿ ತಂದಾವ. ನಿಮಗೆ ಹೆಂಗೆ ಇದು ಈ ಬಿಸ್ನೆಸ್ ಚೆನ್ನಾಗಿ ವರ್ಕೌಟ್ ಆಗ್ತಿದೆಯಾ ಹೆಂಗೆ ಇವಾಗ? ಈ ಬಿಸ್ನೆಸ್ ಅದೇ ಒಂದು ಮರಿಗೆ ಹಂಗಲ್ಲ ಅಂದ್ರೆ 7,000 8,000 ಉಳಿತಾವ ಒಂದು ಮರಿಗೆ. ಎಷ್ಟು ತಿಂಗಳು ಸಾಕ್ತೀರಾ? ಸಾಕು ಒಂದು 6 ತಿಂಗಳು 7 ತಿಂಗಳು. ಹಾಂ ಹಾಂ ಹಾಂ, ಅಷ್ಟು ಹಾಕಿದ್ರೆ ಒಂದು 7,000 8,000 ಉಳಿತಾವ. 7ರಿಂದ 8 ಒಂದು 6 ತಿಂಗಳು ಸಾಕ್ತೀರಾ? ಹಾಂ, ಎಲ್ಲ ಈ ಶೆಡ್ ಸೈಜ್ ಬಂದ್ಬಿಟ್ಟು ಎಷ್ಟಿದೆ? ಶೆಡ್ ಅಷ್ಟೇ ಮಾಡಿಲ್ಲ, ನಂಗೆ ಹಾಕಿದ್ವಿ ಅವತ್ತು. ಹಾಂ, ಅಷ್ಟೇ ಮಾಡಿಲ್ಲ. ಎಷ್ಟು ಖರ್ಚಾಯ್ತು ಇದಕ್ಕೆಲ್ಲ? ಶೆಡ್ಡು ಭಾಳ ಸಿಂಪಲ್ ಆಗಿದೆ ಎಲ್ಲ, ಲೋಕಲ್ ಇಲ್ಲೇ ಗರಿ ಅವೆಲ್ಲ ಇದರಿಂದ ಮಾಡಿದ್ದೀರಾ? ಭಾಳ ಚೆನ್ನಾಗಿದೆ. ತಗೊಂಬಂದ್ವಿ. ನಮ್ಮ ಓದ್ಬೇಕು. ತಗೊಂಬಂದ್ವಿ. ರಕ್ತ ಹಾಕಿದ್ವಿ. ಅವನೇ ಇಲ್ಲಿ ಕಿತ್ಕೊಂಡ್ಬಂದು ಹಾಕಿದ್ವಿ. ನೀವೇ ಹಾಕಿದ್ರಂಗ ಎಲ್ಲ ಶೆಡ್? ಕೂಲರ್ ಕರ್ಕೊಂಡು ಹಾಕಿದ್ವಿ. ಹಾಂ ಹಾಂ ಹಾಂ. ಇದು ಟೋಟಲ್ ಎಷ್ಟಿದೆ ತಾತ ಎಲ್ಲ ಇಲ್ಲಿ ಎಲ್ಲ ಇವೆಲ್ಲ ಸೇರಿ? ಟೋಟಲ್ 21 ಅದಾವೆ. ಹಾಂ, ಒಂದು ಮರಿ ದೇವ್ರದೈತಾಗ ಮೂಲೆಗಳು. ಟೋಟಲ್ 21 ಇದ್ದಾವೆ. 20 ಸೇಲ್ಸಿಗಿದೆ ಇವಾಗ. ಹಾಂ ಹಾಂ, ಇವಾಗ ಸಾಕಷ್ಟು ಜನ ಇದಕ್ಕೆ ಕುರಿ ಸಾಕಾಣಿಕೆ ಮಾಡ್ಬೇಕಂತ ಜನ ಮುಂದೆ ಬರ್ತಿದ್ದಾರೆ. ಅವರಿಗೆ ಏನು ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ, ಯಾವ ಥರ ಸಲಹೆ ಕೊಡ್ತೀರಾ? ಈ ಸಲ ಅದೇ ಇವಾಗ ಹುಲ್ಲಿಂದ ಮಾಮೂಲಿಂದನು ಬೇರೆ ಏನು ಹಾಕಲ್ಲ. ನೀರಾದ್ರೆ ಒಂದಿಟ್ಟು ಕೊರ್ಲೆ ಹಾಕೊಂಡ್ರೆ ಒಂದ್ ಮೇವ್ಗೆ ಚೆನ್ನಾಗಿ ಬರ್ತಾವ ಮರಿ. ಕೆಡ ಸೊಪ್ಪಿದ್ರೆ ಒಂದೊಂದು ಮೇವು ಕೊಟ್ರೆ ಭಾಳ ಚೆನ್ನಾಗಿ. ಮೇವು ಎಲ್ಲ ನೀವೇ ಬೆಳ್ಕೊಂತೀರಾ ಹೆಂಗೆ? ನಿಮ್ದೇ ಕೊಂಡ್ಕೊಂತೀವಿ. ಸಾವು ಬಂದ್ವಿ. ಒಂದು 10 ಕೊಂಡ್ಕೊಂಡಿದ್ವಿ. ಹಿಂಗೆ ನೀರಿಲ್ಲ, ಭಾಳ ನೀರಾಗಿದ್ರೆ ಊರ್ಕೊಂಡ್ಬೇಕು. ಲಸಿ ಹೆಂಗೆ ಕೊರ್ಲೆ ಹಾಕ್ಬಿಟ್ಟಿದ್ರೆ ಒಂದು 2 ತಿಂಗಳು ಕೊರ್ಲೆ ಒಂದೊಂದು ಮೇವು ತಿಂದಿದ್ದನ್ನು ಕಡಲೆ ಬೆಳೆ ಹಾಕಿ ಮಧ್ಯಾಹ್ನ
ಆಗ ಹುಲ್ಲಿಂದ ನೀರಿಂದ ಸಮಸ್ಯೆ. ಹಾಂ ಸರ್. ನಿಮಗೆ ಆ ಇನ್ಕಮ್ ಎಷ್ಟು ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರ ಈ ಬ್ಯಾಚ್ ಮಾರಿ? ಖರ್ಚೆಲ್ಲ ಹೋಗಿ ಖರ್ಚೆಲ್ಲ ಒಂದು 21-30 ತಿಂಗಳು ಉಳಿತಾವೆ. ಹಾಂ ಹಾಂ. ಒಂದು 1,30,000 ಏನು 40,000. 30 ಒಂದು 20 ನೀವೇನು ಸುಮ್ಮನೆ ಮನೆ ಮುಂದೆನೇ ಆರಾಮಾಗಿ ನೋಡ್ಕೊಂಡು ಇದ್ದೀರಾ? ಹಾಂ. ಟೈಮ್ ಊಟ, ಮೇವು, ನೀರು ಕೊಟ್ಕೊಂಡು. ಹಾಂ ಹಾಂ. ಮೇವೆಲ್ಲ ನೀರೆಲ್ಲ ಟಬ್ಬಾಗಿ ಇಡ್ತೀರಾ? ಹಾಂ. ಮೆಕ್ಕೆಜೋಳ ಎಲ್ಲ ಇದ್ರಾಗ ಹಾಕ್ಬಿಡ್ತೀವಿ, ಟಬ್ ಇಟ್ಕೊಡ್ತೀರಾ? ಬೂಸ ನೆನಕ್ತೀರಾ ಅದಕ್ಕೆ? ಹಾಂ. ಡ್ರೈ ಹಾಕ್ಬಿಡ್ತೀರಿ. ಡ್ರೈ ಕೊಟ್ರೇನೆ ಚೆನ್ನಾಗಿ ಅನ್ಸುತ್ತೆ. ಆ ಮಿಲ್ಕ್ ಹಾಕಕ್ಕೆ ಡೈಜೆಷನ್ ಚೆನ್ನಾಗಿ. ಹಾಂ ಹಾಂ ಹಾಂ. ವಾಸನೆ ಇದಾಗುತ್ತೆ. ಹ್ಞೂ ಹ್ಞೂ ಹ್ಞೂ. ಒಂದು 3 ಮೂಟೆ ಕೊಟ್ಟಿದ್ವಿ ಬೋಸ್ ಅಷ್ಟೇ. ಹಾಂ ಹಾಂ. ಬೆಳಗ್ಗೆ ಕೊಡ್ತಿದ್ವಿ, ಮೆಕ್ಕೆಜೋಳ ಸಾಯಂಕಾಲ ಕೊಡ್ತಿದ್ವಿ. ಹಾಂ. ಮರಿ ಬರ್ಲಂತ 2 ಊಟ, ಒಂದು 3 ಮೂಟೆ ಮಾತ್ರ ಕೊಟ್ಟಿದ್ವಿ. ಸರಿ ಸರಿ. ಇನ್ಫಾರ್ಮೇಷನ್ ತಿಳಿಸ್ಕೊಡೋಕ್ಕೆ ಧನ್ಯವಾದ ಸರ್.